ಒಂದು ಕಡೆ ಅವರು ಭ್ರಷ್ಟರು ಅನ್ನೋ ಥರ ಮಾತಾಡ್ತಾರೆ, ತಿರ್ಗಾ ಮಾತಾಡ್ತಾ ಮಾತಾಡ್ತಾ ನನ್ನ ಸ್ನೇಹಿತ ಅಂತ ಅಷ್ಟು ಚೆನ್ನಾಗಿ ಹೊಗಳಿ ಮಾತಾಡ್ತಾರೆ. ಇದರ ಅರ್ಥ ಏನು ನನಗೆ ಗೊತ್ತಾಗ್ತಾ ಇಲ್ಲ. ಬಯ್ಯೋದು ಒಂದು ಕಡೆ, ಹೊಗಳೋದು ಒಂದು ಕಡೆ, ಯಾವ ಸಂದರ್ಭದಲ್ಲಿ ಯಾರನ್ನ ಯಾವಾಗ ಯಾವ ರೀತಿ ಬೇಕಾದ್ರೂ ಮಾತಾಡ್ಬೋದಾ? ಯಾರು ಅಧಿಕಾರ ಕೊಟ್ಟರು ನಿಮ್ಗೆ ಈ ಥರ ಮಾತಾಡೋದಕ್ಕೆ? ನೀವು ಈ ಥರ ಮಾತಾಡ್ಕೊಂಡು ಜಯಿಸ್ಕೊಂಡು ನಾನು ಸಾಧನೆ ಸಾಧಿಸಿದ್ದೀನಿ ಅಂತ ನೀವು ಅಂದ್ಕೊಂಡಿದ್ರೆ ಅದು ತಪ್ಪು. ನೀವು ಮಾಡ್ಕೊಳ್ಳಿ. ನಾವು ನಿಮ್ಮ ಪರ್ಸ್ನಲ್ ವಿಷಯಕ್ಕೆ ಯಾವ ವಿಷಯಕ್ಕೂ ನಾವು ಮಾತಾಡೋವ್ರಲ್ಲ. ಅಂಬರೀಷ್ ಅವ್ರ ವಿಷಯ ಮಾತಾಡೋವಾಗ ಪ್ರಜ್ಞೆ ಇಟ್ಕೊಂಡು ಮಾತಾಡಿ ಅನ್ನೋದು ನಾನು ಹೇಳ್ತಾ ಇರೋದು. ಚಿತ್ರರಂಗದ ಬಗ್ಗೆ ನೀವು ಇಷ್ಟೊಂದು ಕೆಡ್ದಾಗ ಮಾತಾಡ್ತೀರಾ, ನೀವಾಗಲಿ ನಿಮ್ಮ ಪಕ್ಷದ ಕೆಲವರು ವಕ್ತಾರರು ಏನು ಮೋಸ ಮಾಡಿದ್ರು ಚಿತ್ರರಂಗ ನಿಮಗೆ? ಚಿತ್ರರಂಗದಿಂದ ಏನೇನು ಲಾಭ ಪಡೆದಿದ್ದೀರಾ ನೀವು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಯಾವ್ಯಾವ ಥರ ಲಾಭ ಮಾಡ್ಕೊಂಡಿದ್ದೀರಾ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತು. ನಿಮ್ಮ ಮನೆಯವರೂ ಸುಮಾರು ಜನ ಚಿತ್ರರಂಗದಲ್ಲಿ ಇದ್ದಾರೆ, ಅದನ್ನು ಮರಿಬಾರ್ದಲ್ವ ನೀವು? ಯಾಕೆ ಬೈತೀರಾ ಚಿತ್ರರಂಗನ? ನೀವು ಮುಖ್ಯಮಂತ್ರಿಗಳಾದಾಗ ಚಿತ್ರರಂಗಕ್ಕೆ ಏನು ಮಾಡಿದ್ದೀರಾ ನೀವು? ಏನಾದರೂ ಒಂದು ಕೆಲಸ ಮಾಡಿದ್ದೀರಾ? ನಾವು ನಿಮ್ಮನ್ನು ಕೇಳಿದ್ವಾ? ನಮಗೆ ಗೊತ್ತು ನಿಮ್ಮ ಮನಸ್ಥಿತಿ ಏನು ಅಂತ. ನಾವು ಕೇಳೋದಿಲ್ಲ ನಿಮ್ಮನ್ನು. ನೀವು ಹೇಳ್ತೀರಾ ಅಂಬರೀಷ್ ಅವ್ರನ್ನ ನಾನು ಸತ್ತಾದಾಗ ನಾನು ಮಂಡ್ಯ ಕರ್ಕೊಂಡೋದೆ ಅಂತ. ಸ್ವಾಮಿ, ಪ್ರೂಫ್ ಇದೆ, ಬೇಕಾದ್ರೆ ನಾನು ಕೊಡ್ತೀನಿ ನಿಮಗೆ. ನಿಮ್ಮ ಬಾಯಲ್ಲಿ ನೀವೇ ಹೇಳಿದ್ದೀರಾ ಅಭಿ ಒತ್ತಾಯ ಮಾಡಿ ಮಂಡ್ಯ ಕರ್ಕೊಂಡು ಹೋಗಬೇಕು ಅಂತ ಕೇಳ್ತಾ ಇದ್ದಾರೆ. ನಾನು ಬಸ್ ಅರೇಂಜ್ ಮಾಡ್ತೀನಿ ಅಂತ ಹೇಳಿದೆ, ಎಲ್ಲ ಅರೇಂಜ್ ಮಾಡ್ತೀನಿ, ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಮಾಡಿಸ್ತೀನಿ ಅಂತ ಹೇಳಿದೆ, ಮಂಡ್ಯ ಜನ ಇಲ್ಲಿಗೆ ಬರಲಿ ಅಂತ ಹೇಳಿದೆ ನಾನು. ಆದರೆ ಅಭಿ ಮಂಡ್ಯಗೆ ಕರ್ಕೊಂಡು ಹೋಗಬೇಕು, ಮಂಡ್ಯದಲ್ಲಿ ನಮ್ಮ ತಂದೆಯವರ ದರ್ಶನ ಮಂಡ್ಯ ಜನಕ್ಕೆ ಆಗಬೇಕು ಅಂತ ಕೇಳಿಕೊಂಡ್ರು ಅಂತ ನಿಮ್ಮ ಬಾಯಾರೆ. ನಾನು ನಿಮ್ಮ ಪಕ್ಕದಲ್ಲೇ ನಿಂತಿದ್ದೀನಿ ಅವತ್ತು. ನಿಮ್ಮ ಬಾಯಾರೆ ನೀವು ಹೇಳಿದವ್ರು ಸ್ವಾಮಿ. ಸಾವಿನ ರಾಜಕಾರಣ ಯಾಕೆ ಮಾಡಕ್ಕೆ ಹೋಗ್ತೀರಾ? ನಿಮ್ಗೆ ಒಳ್ಳೆ ಹೆಸರಿದೆ, ಯಾಕೆ ಕೇಳಿಸ್ಕೋತೀರಾ? ನೋವಾಗುತ್ತೆ, ತುಂಬ ನೋವಾಗುತ್ತೆ ಕುಮಾರಣ್ಣ, ನೀವು ಮಾತಾಡಿದ್ದ ಆ ಥರ ತುಂಬ ನೋವಾಗುತ್ತೆ ನನಗೆ. ನಾನು ಯಾರು ಅಂತ ನಿಮಗೆ ಪರ್ಸ್ನಲಾಗಿ ಗೊತ್ತು. ಅಂಬರೀಷ್ ಅವ್ರಿಗೆ ಎಷ್ಟು ಆತ್ಮೀಯ ನಾನು, ಅಂಬರೀಷ್ ಅವ್ರ ಕುಟುಂಬಕ್ಕೆ ಎಷ್ಟು ಆತ್ಮೀಯ ನಾನು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ಆ ಥರ ಮಾತಾಡಿದ ಮನಸ್ಸು ನೋವಿಸ್ಬೇಡಿ ನಮಗೆ. ಒಂದು ಹೇಳ್ತೀನಿ, ಅವತ್ತು ನೀವಲ್ಲ ದಾರಿಯಲ್ಲಿ ಹೋಗೋ ದಾಸಪ್ಪ ಯಾರಾದರೂ ಸಿ ಎಂ ಆಗಿದ್ರು ಇಂಥ ಕೆಲಸಗಳು ಮಾಡೇ ಮಾಡ್ತಾರೆ. ಸರ್ಕಾರದ ಗೌರವದೊಂದಿಗೆ ನಾವು ಕಳಿಸ್ಕೊಟ್ವಿ ಅಂತ ಹೇಳ್ತಿರಲ್ಲ. ಮೊನ್ನೆ ಸಂಚಾರಿ ವಿಜಿ ಸತ್ತೋದ್ರಲ್ಲ, ಅವ್ರಿಗೂ ಸರ್ಕಾರಿ ಗೌರವ ಸಿಕ್ಕಿದೆ ಸ್ವಾಮಿ. ಏನೋ ನಿಮ್ಮ ಸ್ವಂತ ಎಫರ್ಟಿಂದ ಏನೂ ಮಾಡಿಲ್ಲ. ಇನ್ನೂ ಆದ್ದರಿಂದ ನಿಮ್ಗೆ ಒಳ್ಳೆ ಹೆಸರು ಬಂದಿದೆ, ಒಂದಷ್ಟು ಪುಣ್ಯನೂ ಸಿಕ್ಕಿದೆ ನಿಮಗೆ, ಒಪ್ಕೋತೀನಿ ನಾನು. ಸಿಕ್ಕಿರೋದ್ರನ್ನ ಯಾಕೆ ಈ ಥರ ಮಾತಾಡಿ ಹಾಳು ಮಾಡ್ಕೋತೀರಾ? ಶೋಭೆ ತರುತ್ತಾ ನಿಮಗೆ? ಈ ಥರ ಮಾತಾಡಿ ಚುನಾವಣೆಯಲ್ಲಿ ಜನ ಬುದ್ಧಿ ಕಲಿಸಿದ್ರು ತಾನೆ? ಅಂಬರೀಷ್ ಅವ್ರು ಏನು ಅನ್ನೋದನ್ನ ನಾವು ಒತ್ತಿ ಒತ್ತಿ ಯಾರಿಗೂ ಹೇಳೋದು ಬೇಕಾಗಿಲ್ಲ. ಅವ್ರು ಒಳ್ಳೆಯವ್ರ ಕೆಟ್ಟವ್ರ ಮನುಷ್ಯನ ಬಗ್ಗೆ ಏನು, ಆ ಥರ ಮನುಷ್ಯ ಯಾವನು ಹುಟ್ಟಿಲ್ಲ ನನ್ನ ಕಂಡಂಗೆ. ಮಾತಾಡಬೇಕು ಅಂದರೆ ಮನಸ್ಸು ಬಿಚ್ಚಿ ಮಾತಾಡ್ತಾನೆ, ಹೊಗಳ್ಬೇಕು ಅಂದರೆ ಅಷ್ಟೇ ಮನಸ್ಸು ಬಿಚ್ಚಿ ಮಾತಾಡ್ತೀವಿ, ಹೊಗಳ್ತಾರೆ. ಇವತ್ತು ಮಾತಾಡ್ತೀರಾ ಎಲ್ಲರೂ? ನಿಜ ಅಂಬರೀಷ್ ಅವ್ರು ಬಂದಾಗ ಕೈ ಕಟ್ಕೊಂಡು ನಿಂತ್ಕೊಂಡ್ರು, ಎದ್ದು ನಿಂತ್ಕೊಂಡ್ರು, ಅದೆಲ್ಲ ಯಾರೀ ಮಾತಾಡ್ತಾರೆ? ಯಾಕ್ರಿ ಅಂಬರೀಷ್ ಅವ್ರ ಮುಂದೆ ಆ ಥರ ನಿಂತ್ಕೊಳ್ಳೋದು, ಮಾತಾಡೋದು, ಒಬ್ಬನ ಗೌರವ ಕೊಡೋದು ತಪ್ಪೇನ್ರಿ ಅಂತ ಮಾತಾಡ್ತಾರೆ ಕೆಲವರು. ಮಾತಾಡೋದು ಗೌರವ ಕೊಡೋದು ತಪ್ಪಲ್ಲ ಸ್ವಾಮಿ, ನಾನು ಅಷ್ಟೇ. ಇವಾಗ ಕುಮಾರಸ್ವಾಮಿ ಅವ್ರು ಎದುರಿಗೆ ಬಂದರು ನಮಸ್ಕಾರ ಅಣ್ಣ ಅಂತೀನಿ, ನಮಸ್ಕಾರ ಸರ್ ಅಂತೀವಿ, ಮುಖ್ಯಮಂತ್ರಿಗಳು ಇಲ್ಲ ನನಗೆ ಸ್ನೇಹಿತರು ಅಂತ. ಆದರೆ ಅಂಬರೀಷ್ರವರು ಇದ್ದಾಗ ಕೈ ಕಾಲು ಎಲ್ಲ ಸಿಂಕ್ ಮಾಡ್ಕೊಂಡು ನಿಂತ್ಕೊಳ್ತಾ ಇದ್ದವರು ಅವತ್ತು ಯಾವ ಟೋನಲ್ಲಿ ಮಾತಾಡ್ತಾ ಇದ್ರು? ಅವತ್ತು ಯಾವ ಟೋನಲ್ಲಿ ಮಾತಾಡ್ತಾ ಇದ್ರು ಸರ್? 0.5 ವಾಲ್ಯೂಮ್ ಇಟ್ಕೊಂಡು ಮಾತಾಡ್ತಾ ಇದ್ರು. ಈಗ 5.000 ವಾಲ್ಯೂಮ್ನ ರೈಸ್ ಮಾಡೋರಲ್ಲ, ಅದು ಬೇಡ, ಅದು ಬೇಡ ಅಂತ ಹೇಳ್ತಾರೆ. ನಾನು ನಾಪ ಇಟ್ಕೊಳ್ಳಿ, ಗೌರವ ನಾವು ಕೊಡ್ತೀವಿ.